ಹಲೋ ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾನು ಫ್ರಿಡ್ಜ್ ಆರ್ಗನೈಜೇಷನ್ ವಿಡಿಯೋ ತೊಗೊಂಡು ಬಂದಿದ್ದೀನಿ. ನೋಡಿ, ಫ್ರಿಡ್ಜನ್ನು ಹೇಗೆ ಆರ್ಗನೈಸ್ ಮಾಡ್ಕೋಬೋದು, ಹಾಗೆ ಹೇಗೆ ಕ್ಲೀನ್ ಮಾಡ್ಕೋಬೋದು, ಆಮೇಲೆ ತರಕಾರಿ ಕೆಡದಂತೆ ಹೇಗೆ ಇಟ್ಕೋಬೋದು ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಈ ಥರ ಸಂದಿಯಲ್ಲಿ ಎಲ್ಲ ಕಸ ಎಲ್ಲ ಕೂತಿರುತ್ತಲ್ಲ, ಅದನ್ನು ಬ್ರಷ್ ತೊಗೊಂಡು ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನ್ ಆಗುತ್ತೆ. ಇಲ್ಲ ಅಂತಂದರೆ ಅದು ಹಸಿಯಾಗಿ ಸ್ಮೆಲ್ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಈ ಥರ ಬ್ರಷ್ ತೊಗೊಂಡು ಕ್ಲೀನ್ ಮಾಡಿಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಶುಂಠಿಲಿ ಜಾಸ್ತಿ ಮಣ್ಣಿರುತ್ತೆ. ಅದಕ್ಕೆ ಒಂದು ನೀರಲ್ಲಿ ಈ ಥರ ನೆನೆ ಇಟ್ಕೊಂಡು ಒಂದು 2-3 ನೀರಲ್ಲಿ ತೊಳೆದ್ರೆ ಅದು ಮಣ್ಣೆಲ್ಲ ಬಿಟ್ಕೊಂಡ್ಬಿಡುತ್ತೆ. ಚೆನ್ನಾಗಿ ಒಂದು 2-3 ನೀರಲ್ಲಿ ತೊಳ್ಕೊಬೇಕು. ಇದನ್ನು ಶುಂಠಿನ ನೀರಲ್ಲಿ ತೊಳ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಗಾಳಿಗೆ ಆರಿಸ್ಕೊಂಡ್ರೆ ಏನೂ ಆಗಲ್ಲ. ಎಲ್ಲ ಮಣ್ಣೆಲ್ಲ ಕ್ಲೀನ್ ಆಗಿಬಿಟ್ಟಿರುತ್ತೆ. ನೋಡಿ, ಮಣ್ಣೆಲ್ಲ ಕ್ಲೀನ್ ಆಗಿದೆ. ಈಗ ಫ್ರೆಂಡ್ಸ್, ನಾನು ಇವತ್ತು ಫ್ರಿಡ್ಜ್ ಆರ್ಗನೈಜೇಷನ್ದು ವಿಡಿಯೋ ತೋರಿಸ್ತಾ ಇದ್ದೀನಿ. ಇದು ಯಾರಿಗಾದರೂ ಉಪಯೋಗವಾಗ್ಬೋದು. ಆಮೇಲೆ ಐಡಿಯಾನೂ ಬರ್ಬೋದು, ಹೇಗೆ ಇಟ್ಕೋಬೇಕನ್ನೋದು ಐಡಿಯಾನೂ ಬರ್ಬೋದು. ಈ ಥರ ತಟ್ಟೆಲಿ ಆರಿಸ್ಕೊಂಡು ಇಟ್ಕೋಬೇಕು. ಆಮೇಲೆ ಈ ಥರ ಒಂದು ಬಾಕ್ಸಲ್ಲಿ ಕೆಳಗಡೆ ಪೇಪರ್ ಹಾಕ್ಕೊಂಡು ಮೇಲ್ಗಡೆ ಒಂದು ಪೇಪರ್ ಹಾಕ್ಕೊಂಡು ಇಟ್ಕೊಂಡ್ರೆ 1 ತಿಂಗಳವರೆಗೂ ಶುಂಠಿ ಫ್ರೆಶ್ ಆಗೇ ಇರುತ್ತೆ. ಯಾವುದಾದ್ರೂ ಡಬ್ಬದಲ್ಲಿ ಈ ಥರ ಕೆಳಗಡೆ ಒಂದು ಪೇಪರು ಮೇಲ್ಗಡೆ ಒಂದು ಪೇಪರ್ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ಆಮೇಲೆ ಕಾಯಿ ಒಡ್ಕೊಂಡಿರ್ತೀವಲ್ಲ, ಕೊಬ್ಬರಿ ಹಾಗೆ ಹೊರಗಡೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಈ ಥರ ಹೆಚ್ಕೊಂಡು ನಾನು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಅದು ಏನೂ ಆಗಲ್ಲ. ಆಮೇಲೆ ಕರಿಬೇವನ್ನ ಹಾಗೆ ಎತ್ತಿಟ್ಕೊಂಡ್ಬಿಡ್ತೀವಿ ನಾವು, ಅದು ಚೆನ್ನಾಗಿರಲ್ಲ. ಅದಕ್ಕೆ ಈ ಥರ ತೊಳೆದ್ಬಿಟ್ಟು ಒಂದು ಸ್ವಲ್ಪ ನೀರು ಸೋಸೋಕ್ಕೆ ಬಿಡಬೇಕು. ಆಮೇಲೆ ಒರೆಸ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ 1 ತಿಂಗಳವರೆಗೂ ಕರಿಬೇವು ಫ್ರೆಶ್ ಆಗೇ ಇರುತ್ತೆ. ಆಮೇಲೆ ಈ ಥರ ತರಕಾರಿಗಳನ್ನು ಈ ಥರ ಡಬ್ಬದಲ್ಲಿ ಹಾಕಿಟ್ಕೋತೀನಿ ನಾನು. ಇವು ಡಬ್ಬಗಳನ್ನು ಅಮೆಝಾನಲ್ಲಿ ತರಿಸ್ಕೊಂಡಿದ್ದೆ ನಾನು. ಒಂದು 6-7 ತಿಂಗಳಾಯ್ತು ಈ ಡಬ್ಬಗಳು ನಾನು ತೊಗೊಂಡು. ಚೆನ್ನಾಗೇ ಬಂದಿದ್ದೇವೆ. ಆಮೇಲೆ ಮಸಾಲೆ ಎಲ್ಲ ಹೊರಗಡೆ ಇಟ್ಟರೆ ಒಂಥರ ಹುಳುಗಳು ಹತ್ಬಿಡುತ್ತೆ. ಅದಕ್ಕೆ ನಾನು ಈ ಥರ ಮಸಾಲ ಬಾಕ್ಸಲ್ಲಿ ಮಸಾಲೆಗಳನ್ನೆಲ್ಲ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿನ ಈ ಥರ ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ಕೆಳಗಡೆ ಒಂದು ಪೇಪರು ಮೇಲ್ಗಡೆ ಒಂದು ಪೇಪರ್ ಹಾಕಿ ಇಟ್ಬಿಟ್ರೆ ಮೆಣಸಿನ್ಕಾಯಿ 15 ದಿನದವರೆಗೂ ಕೆಡೋದೇ ಇಲ್ಲ. ಆಮೇಲೆ ಕೊತ್ತಂಬರಿನೂ ಅದೇ ಥರ ಕೆಳಗಡೆ ಒಂದು ಪೇಪರು ಮೇಲ್ಗಡೆ ಒಂದು ಪೇಪರ್ ಹಾಕಿ ಇಟ್ಕೊಂಡ್ಬಿಟ್ರೆ ಏನೂ ಕೆಡೋದೇ ಇಲ್ಲ. ಕೊತ್ತಂಬರಿ ಸೊಪ್ಪು ಇದೇ ಥರನೇ ಇರುತ್ತೆ, ಫ್ರೆಶ್ ಆಗೇ ಇರುತ್ತೆ. ನಾನು ಯಾವುದೇ ಟಿಶ್ಯೂ ಪೇಪರ್ ಅದು ಏನೂ ಯೂಸ್ ಮಾಡ್ತಿಲ್ಲ. ಈ ಥರ ಮನೇಲಿ ಇರೋದೇ ನ್ಯೂಸ್ ಪೇಪರನ್ನ ಯೂಸ್ ಮಾಡ್ಕೋತೀನಿ. ನೋಡಿ, ನಮ್ಮದು ಡಬಲ್ ಡೋರ್ ಫ್ರಿಡ್ಜ್ ಇರೋದು. ಇದನ್ನು ಹೇಗೆ ಆರ್ಗನೈಸ್ ಮಾಡ್ಕೋಬೇಕು, ಆಮೇಲೆ ತರಕಾರಿಗಳನ್ನು ಹೇಗೆ ಕೆಡದಂತೆ ಇಟ್ಕೊಳ್ಬೇಕು ಅನ್ನೋದು ನಾನು ಇವತ್ತು ತೋರಿಸ್ತಿದ್ದೀನಿ. ಯಾರಿಗಾದ್ರೂ ಐಡಿಯಾ ಬರ್ಬೋದು ಇದಕ್ಕೆ. ನೋಡಿ, ಈ ಥರ ಪ್ಯಾಕೆಟ್ಗಳನ್ನು ನಾನು ಅಮೆಝಾನಲ್ಲಿ ತರಿಸ್ಕೊಂಡಿದ್ದೆ. ಹಾಗೆ ಕಾಳುಗಳನ್ನು ಇಟ್ಕೊಂಡ್ಬಿಟ್ರೆ ಯಾವುದ್ರಲ್ಲಿ ಏನು ಇಟ್ಟಿದ್ದೀವಿ ಅಂತ ಗೊತ್ತೇ ಆಗಲ್ಲ. ಆಮೇಲೆ ಈ ಥರ ಹಸಿ ಬಟಾಣಿನ ಸೀಸನಲ್ಲಿ ಸುಲ್ಕೊಂಡು ಫ್ರೀ ಆದಮೇಲೆ ಸುಲ್ಕೊಂಡು ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲೆಲ್ಲ ಒಳಗೆ ಇಟ್ಕೊಂಡ್ಬಿಟ್ರೆ 1 ವರ್ಷದವರೆಗೂ ಏನು ಹಸಿ ಬಟಾಣಿ ಕೆಡೋದೇ ಇಲ್ಲ. ಈ ಥರ ಮೇಲ್ಗಡೆ ಕಾಳುಗಳನ್ನ ಇಟ್ಕೋತೀನಿ ನಾನು. ಆಮೇಲೆ ಈ ಥರ ಎಲ್ಲ ಕಾಳುಗಳನ್ನು ಈ ಥರ ಇಟ್ಕೊಂಡ್ಬಿಡ್ತೀನಿ. ಕಸ್ತೂರಿ ಮೇಥಿ, ಆಮೇಲೆ ಒಣ ದ್ರಾಕ್ಷಿ, ಕೆಂಪು ಬೇಳೆ, ಸಾಬುದಾನಿ, ಹೆಸರು ಬೇಳೆ, ಈ ಥರ ಪಾಕೆಟಲ್ಲಿ ಇಟ್ಕೊಂಡ್ಬಿಟ್ರೆ ಎಲ್ಲ ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ. ಕಿತ್ತಿ ನೋಡೋದು ಅವಶ್ಯಕತೆ ಇರಲ್ಲ. ಯಾವುದ್ರಲ್ಲಿ ಏನು ಇಟ್ಟಿದ್ದೀವಿ ಅಂತ ಎಲ್ಲ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಬೇಗನೆ ನಾವು ತೊಗೊಂಡ್ಬಿಡ್ಬೋದು. ಇದು ಸುಮಾರು ನಾನು 2 ವರ್ಷ ಆಯಿತು ಈ ಪ್ಯಾಕೆಟ್ಗಳನ್ನು ಯೂಸ್ ಮಾಡಿ. ಅಮೆಝಾನಲ್ಲಿ ತೊಗೊಂಡಿದ್ದೀನಿ, ಚೆನ್ನಾಗಿ ಬಂದಿದೆ. ಆಮೇಲೆ ಇದು ವಾಶು ಮಾಡ್ಬೋದು ಇವನ್ನ. ಈಗ ಕೆಳಗಡೆ ಡೋರಲ್ಲಿ ನೋಡಿ, ಇವನ್ನ
ಇಲ್ಲಿ ಹಾಲು ಮತ್ತು ಹಾಲುಗಳನ್ನು ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಈ ಥರ ಒಂದು ಡ್ರಾ ಇದೆ, ಇಲ್ಲಿ ಎಕ್ಸ್ಟ್ರಾ ಹಾಲುಗಳನ್ನು ಇಟ್ಕೊಂಡಿರ್ತೀನಿ. ಆಮೇಲೆ ಆವಾಗಲೇ ಕೊಬ್ಬರಿ ತೋರಿಸಿದ್ನಲ್ಲ, ಈ ಥರ ಇದೆ. ಇಲ್ಲಿ ಇಟ್ಟರೆ ಕೆಡೋದಿಲ್ಲ ಕೊಬ್ಬರಿ. ಈ ಥರ ಕೊಬ್ಬರಿನ ಕಾಯಿ ಒಡೆದು ಇಟ್ಕೊಂಡ್ಬಿಟ್ರೆ ಬೇಗ ಅಡುಗೆ ಮಾಡೋ ಟೈಮಲ್ಲಿ ಅರ್ಜೆಂಟಾಗಿ ಬೇಕಾದರೆ ತಗೊಂಡು ಮಾಡ್ಕೋಬೋದು. ನೋಡಿ ಯಾವ ಡಬ್ಬದಲ್ಲಿ ಏನು ಇಟ್ಟಿದ್ದೀವಿ ಅಂತ ಎಲ್ಲ ಗೊತ್ತಾಗ್ಬಿಡುತ್ತೆ. ಆಮೇಲೆ ಇಲ್ಲಿ ಮೊಸರು ಇಟ್ಟಿದ್ದೀನಿ. ಆಮೇಲೆ ಬೆಣ್ಣೆ ತೆಗೆಯೋಕ್ಕೆ ಕೆನೆ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿ, ಕರಿಬೇವು, ಇದು ಕೊತ್ತಂಬರಿ, ಮೆಣಸಿನ್ಕಾಯಿ ಡಬ್ಬಗಳು ಇಟ್ಕೊಂಡಿದ್ದೀನಿ. ಇದು ಮಸಾಲ ಬಾಕ್ಸು. ಇದು ಎಲ್ಲ ಥರ ಮಸಾಲ ಪಾಕೆಟ್ಗಳು ಇರ್ತಾವಲ್ಲ, ಈ ಥರ ಒಂದೇ ಇದರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಈಸಿಯಾಗಿ ಸಿಕ್ಬಿಡುತ್ತೆ ಅಂಥೇಳಿ. ಇದೊಂದು ಬಾಕ್ಸ್ ಎತ್ಕೊಂಡ್ಬಿಟ್ರೆ ಇದರಲ್ಲಿ ಯಾವ್ದು ಬೇಕೋ ಅದು ಮಸಾಲ ಸಿಕ್ಬಿಡುತ್ತೆ. ಈ ಥರ ಕಟ್ ಮಾಡಿರೋ ಪಾಕೆಟನ್ನು ಈ ಥರ ರಬ್ಬರ್ ಹಾಕಿ ಇಟ್ಬಿಟ್ರೆ ಚೆನ್ನಾಗಿ ಫ್ರೆಶ್ ಆಗೇ ಇರುತ್ತೆ ಮತ್ತು ಫ್ರಿಜ್ಜು ವಾಸನೆ ಬರಲ್ಲ. ಆ ಥರ ರಬ್ಬರ್ ಹಾಕಿ ಇಟ್ಕೊಂಡ್ಬಿಟ್ರೆ ಎಲ್ಲ ಒಂದೇ ಡಬ್ಬದಲ್ಲಿ ಮಸಾಲೆಗಳು ಸಿಕ್ಬಿಡ್ತವೆ. ಮಸಾಲ ಪೌಡ್ರುಗಳು, ಏನಾದರೂ ಎಕ್ಸ್ಟ್ರಾ ಮಸಾಲೆಗಳು ಇದ್ದರೆ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇವು ಟ್ರಾನ್ಸ್ಪರೆಂಟ್ ಇದ್ದಾವೆ. ದೊಡ್ಡ ದೊಡ್ಡ ಬಾಕ್ಸುಗಳು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸ್ಪೇಸು ಕಡಿಮೆ ಹಿಡಿಯುತ್ತೆ ಮತ್ತು ಎಲ್ಲ ಯಾವ ತರಕಾರಿ ಯಾವುದ್ರಲ್ಲಿ ಇಟ್ಟಿದ್ದೀವಿ ಅಂತ ತಕ್ಷಣವೇ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಇದು ಚೆನ್ನಾಗಿದೆ ಬಾಕ್ಸು. ಸುಮಾರು 6-7 ತಿಂಗಳಾಯ್ತು ನಾನು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಚೆನ್ನಾಗಿ ಬಂದಿದೆ ಬಾಕ್ಸು. ಆಮೇಲೆ ಕೆಡೋದು ಇಲ್ಲ ತರಕಾರಿ. ಒಂದು 15 ದಿನದವರೆಗೂ ಫ್ರೆಶ್ಶಾಗೇ ಇರುತ್ತೆ, ಕೆಡೋದಿಲ್ಲ. ಆಮೇಲೆ ನಾನು ಫ್ರಿಜ್ಜಲ್ಲಿ ಜಾಸ್ತಿ ಏನೂ ಓವರ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಒಂದು ವಾರಕ್ಕಾಗೋಷ್ಟು ಅಷ್ಟೇ ತರಕಾರಿಗಳನ್ನು ಇಟ್ಕೊಂಡಿರ್ತೀನಿ. ಅಲ್ಲಿ ಹಿಂದ್ಗಡೆ ಶುಂಠಿ ಇಟ್ಕೊಂಡಿದ್ದೀನಿ. ಒಂದು ವಾರಕ್ಕಾಗೋಷ್ಟು ಅಷ್ಟೇ ಇಟ್ಕೊಂಡಿರ್ತೀನಿ. ಜಾಸ್ತಿ ಏನು ಉಳಿದಿರೋ ಅಡುಗೆ ಅದು ಏನೂ ಎತ್ತಿಡಲ್ಲ. ಉಳಿದಿರೋ ಅಡುಗೆ ಎಲ್ಲ ಎತ್ತಿಟ್ಕೊಂಡ್ಬಿಟ್ರೆ ಫ್ರಿಜ್ಜು ವಾಸನೆ ಬರೋಕ್ಕೆ ಶುರು ಆಗುತ್ತೆ. ಇದು ನೋಡಿ ಮಸಾಲ ಬಾಕ್ಸು ಈ ಥರ ಇಟ್ಕೊಂಡಿದ್ದೀನಿ. ಇದು ಒಂದು ತೊಗೊಂಡ್ಬಿಟ್ರೆ ಇದರಲ್ಲಿ ಎಲ್ಲ ಮಸಾಲೆಗಳು ಸಿಕ್ಬಿಡ್ತವೆ. ಆಮೇಲೆ ಇದು ಟೊಮೆಟೊಗಳನ್ನು ಇಟ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಉಳಿದಿರೋ ಶುಂಠಿ ಬಾಕ್ಸು. ಇದು ಮಾವಿನಕಾಯಿ. ಇದು ಶುಂಠಿ ಎಕ್ಸ್ಟ್ರಾ ಉಳಿದಿದೆ, ಅದು ಆ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ ಮೇಲೂ ಸ್ವಲ್ಪ ಉಳ್ಕೊಂಡಿದೆ. ಆಮೇಲೆ ಇಲ್ಲಿ ತರಕಾರಿ, ಇದು ಚಟ್ನಿ ಪುಡಿ, ಇದು ತರಕಾರಿ, ಎಕ್ಸ್ಟ್ರಾ ತರಕಾರಿ ಇಟ್ಕೊಂಡಿದ್ದೀನಿ ಇದರಲ್ಲಿ. ಅದು ಕ್ಯಾಬೇಜು ಮತ್ತು ಬೀಟ್ರೂಟು. ಇಲ್ಲಿ ಒಂದು ಸ್ವಲ್ಪ ಸ್ಪೇಸು ಹಾಗೆ ಬಿಟ್ಕೊಂಡಿರ್ತೀನಿ. ಏನಾದರೂ ಎಕ್ಸ್ಟ್ರಾ ಇಟ್ಕೋಬೇಕಂತಂದರೆ ಈ ಪ್ಲೇಸಲ್ಲಿ ಇಟ್ಕೊಂಡಿರ್ತೀನಿ ನಾನು. ನೋಡಿ, ತರಕಾರಿಗಳು ಯಾವುದ್ರಲ್ಲಿ ಏನು ಇಟ್ಕೊಂಡಿರುತ್ತೆ ಎಲ್ಲ ಚೆನ್ನಾಗೇ ಕಾಣಿಸುತ್ತೆ. ಇದೊಂದು ಸ್ವಲ್ಪ ಸ್ಪೇಸು ಓಪನ್ನೇ ಬಿಟ್ಟಿರ್ತೀನಿ. ಹಾಗೆಯೇ ಏನಾದರೂ ಇಟ್ಕೋಬೋದಿದ್ರೆ ಇಟ್ಕೋಬೋದು. ಇಲ್ಲಿ ಹಾಲು ಮೊಸರು ಅಷ್ಟೇ ಇಟ್ಕೊಳ್ಳೋಕ್ಕೆ ಮೊಸರು ಆಮೇಲೆ ಕೆನೆ ತೆಗಿರೋದು ಬಾಕ್ಸು ಇಟ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಇಟ್ಕೊಂಡ್ರೆ ಕೆಡಲ್ಲ, ಕೆನೆನೂ ವಾಸನೆ ಬರಲ್ಲ. ಆಮೇಲೆ ಮೊಸರು ಹಾಲು ಚೆನ್ನಾಗಿರುತ್ತೆ. ಈ ಕಡೆ ಬಂದರೆ ಮೊಟ್ಟೆಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಇದೊಂದು ಫುಡ್ ಕಲರು. ಹೊರಗಡೆ ಇಟ್ಟರೆ ಸುಮ್ಮನೆ ಕೆಟ್ಟೋಗುತ್ತೆ ಅಂತ ಇಲ್ಲಿ ಇಟ್ಟಿದ್ದೀನಿ. ನೋಡಿ ಹೇಗೆ ಕ್ಲೀನ್ ಆಗಿದೆ ಇದೆಲ್ಲ. ಆ ಥರ ಬ್ರಷ್ ತೊಗೊಂಡು ಉಜ್ಕೊಂಡ್ಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಇದು ಅಜ್ವಾನ ಅಂದರೆ ಓಂಕಾಳು. ಇದು ಪಲಾವ್ ಎಲೆ. ಅದು ಬಾಕ್ಸಲ್ಲಿ ಉಳಿದಿರೋದನ್ನು ಈ ಕಡೆ ಎಕ್ಸ್ಟ್ರಾ ಇದು ಈ ಥರ ಡಬ್ಬದಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ಇದು ನಿಂಬೆಹಣ್ಣು. ಆಮೇಲೆ ಕರಿಬೇವನ್ನ ಆ ಥರ ತೊಳೆದಿಟ್ಕೊಂಡಿದ್ನಲ್ಲ ಆವಾಗಲೇ, ಈ ಥರ ಬಿಡಿಸಿ ಡಬ್ಬದಲ್ಲಿ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಫ್ರೆಶ್ಶಾಗಿ ಕರಿಬೇವು ಚೆನ್ನಾಗಿರುತ್ತೆ. ಇದು ಬಿಸಿಬೇಳೆಬಾತ್ ಪೌಡ್ರು. ಇಲ್ಲಿ ಚಿಕ್ಕ ಚಿಕ್ಕ ಬಾಕ್ಸ್ ಇಟ್ಕೊಂಡಿದ್ದು ಸ್ವಲ್ಪ ಜೀರಿಗೆ ಪೌಡ್ರು, ಬಿಳಿ ಎಳ್ಳು, ಇವೆಲ್ಲ ಹೊರಗಡೆ ಇಟ್ಕೊಂಡ್ರೆ ಕೆಟ್ಟಬಿಡುತ್ತೆ ಅಂತೇಳಿ ಇಲ್ಲಿ ಇಟ್ಕೊಂಡಿದ್ದೀನಿ ನಾನು. ಇವೆಲ್ಲ ಸ್ವಲ್ಪ ಪ್ಯಾಕೆಟ್ಗಳು ಇಟ್ಕೊಂಡಿದ್ದೀನಿ, ಸಾಸ್ಗಳದ್ದು. ಅವೆಲ್ಲ ಬಾಟ್ಲ್ ತಂದರೆ ಒಡೆದೋಗ್ಬಿಡ್ತಾರೆ ಮಕ್ಕಳು, ಅದಕ್ಕೆ ಇದು ಮಯೋನೀಸು, ಇದು ಸೋಯಾ ಸಾಸು, ಇದು ಕೆಚಪ್ಪು, ಇವು ಕಾರ್ನ್ಗಳು.
ಈ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಫ್ರಿಜ್ಜನ್ನ ಜಾಸ್ತಿ ಓವರ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಪ್ಲೀಸ್ ಯಾರಿಗಾದ್ರೂ ಇದನ್ನು ಈ ವಿಡಿಯೋ ನೋಡಿ ಉಪಯೋಗ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿ. ಇಲ್ಲಿ ಎಕ್ಸ್ಟ್ರಾ ಕಾಳುಗಳನ್ನು ತಂದು ಇಟ್ಕೊಂಡಿರ್ತೀನಿ ನಾನು. ಅಲ್ಲಿ ಮೇಲ್ಗಡೆ ಡೈಲಿ ಯೂಸ್ಗೆ ಅಂತ ಸ್ವಲ್ಪ ಎತ್ತಿಟ್ಕೊಂಡು ಉಳಿದಿರೋ ಕಾಳುಗಳನ್ನು ಇಲ್ಲಿ ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ. ಏನೂ ಕೆಡೋದಿಲ್ಲ, ಏನೂ ಆಗೋದಿಲ್ಲ, ಫ್ರೆಶ್ಶಾಗಿ ಚೆನ್ನಾಗಿರ್ತವೆ. ಹೊರಗಡೆ ಇಟ್ಟರೆ ಬೇಗನೆ ಹುಳ ಹತ್ಬಿಡುತ್ತೆ. ಅದಕ್ಕೆ ಎಕ್ಸ್ಟ್ರಾ ಸಾಮಾನುಗಳು, ತಿಂಗಳ ಸಾಮಾನುಗಳಲ್ಲಿ ಎಕ್ಸ್ಟ್ರಾ ಏನಾದರೂ ಹುಳ ಹತ್ತೋ ಚಾನ್ಸ್ ಇರೋದಿದ್ದರೆ ಈ ಥರ ಬಾಕ್ಸಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ. ಇಲ್ಲಿ ತರಕಾರಿಗಳನ್ನು ಆ್ಯಕ್ಚುಲಿ ಇಡಬಾರ್ದು, ಯಾಕಂದರೆ ಅಲ್ಲಿ ಒಂಥರ ಡಂಪ್ ಮಾಡ್ದಂಗೆ ಆಗ್ಬಿಡುತ್ತೆ ತರಕಾರಿಗಳನ್ನು ಆ ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ. ಈ ಥರ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಫ್ರಿಜ್ಜನ್ನ ಓವರ್ಲೋಡ್ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲ್ಲ. ಓವರ್ಲೋಡ್ ಮಾಡಿದರೆ ಸ್ಮೆಲ್ ಬಂದುಬಿಡುತ್ತೆ ಫ್ರಿಜ್ಜು. ಅದಕ್ಕೆ ಎಷ್ಟು ಬೇಕಷ್ಟೋ ಇಟ್ಕೋಬೇಕು ಸಾಮಾನುಗಳನ್ನು. ಆಮೇಲೆ ಉಳಿದಿರೋ ಅಡುಗೆನ ಜಾಸ್ತಿ ಇಟ್ಕೊಳಕ್ಕೆ ಹೋಗಬೇಡಿ, ಅದು ಹೆಲ್ತಿಗೂ ಒಳ್ಳೆಯದು. ಮತ್ತು ಹಣ್ಣುಗಳನ್ನು ಎಲ್ಲ ನಾನು ಹೊರಗಡೆನೇ ಇಟ್ಕೊಂಡಿರ್ತೀನಿ, ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆನ ಈ ಥರ ಹೊರಗಡೆನೇ ಇಟ್ಕೊಂಡಿರ್ತೀನಿ. ಈಗ ನೋಡಿ, ಈ ಬಾಕ್ಸು ಕೆಳಗಡೆ ಯಾವುದೇ ಪೇಪರನ್ನು ಇಟ್ಕೊಂಡಿಲ್ಲ. ಈ ಥರ ಮಾಯ್ಶ್ಚರ್ ಆದ ನೀರನ್ನು ಈ ಕಡೆ ಕೆಳಗಡೆ ಹೋಗ್ಬಿಡುತ್ತೆ ಅದು ನೀರು. ಹಾಗೆ ತರಕಾರಿಗೆ ಏನೂ ಎಫೆಕ್ಟ್ ಆಗಲ್ಲ ಅದು. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಾಳೆ ಸಿಗೋಣ. ನಮಸ್ಕಾರ ಫ್ರೆಂಡ್ಸ್.